ಆತಂಕ, ಭಯ, ದುಃಖ. ಹೌದಪ್ಪ, ಆತಂಕ ಆಗ್ತಿದೆ, ಭಯ ಮಿತಿ ಮೀರ್ತಾ ಇದೆ ಅಪ್ಪ. ಸಮಾಧಾನ, ಸಮಾಧಾನ, ತಾಳ್ಮೆ. ನನ್ ಕೈಯಲ್ಲಿ ಆಗ್ತಿಲ್ಲಪ್ಪ. ಈ ದೇವಿ ಪುಟ್ ಮೇಡಮ್ನ ಕಾಪಾಡ್ತಾಳೆ ಅಂತ ನೀನೇ ಅಲ್ವಾ ಹೇಳಿದ್ದು? ಇವಾಗ ನೋಡು ಏನಾಗ್ತಿದೆ ಅಂತ. ಕಾಪಾಡ್ತಾಳೆ, ಕಾಪಾಡ್ತಾಳೆ, ದೇವಿ ಕಾಪಾಡ್ತಾಳೆ. ಸುಳ್ಳು, ಎಲ್ಲ ಸುಳ್ಳಪ್ಪ. ಅವಳು ಕಾಪಾಡಲ್ಲ, ಅದ್ರ ಬಡ್ಲಿಗೆ ಕಾಡ್ತಾಳೆ. ಹೇಗ್ ಸಾಧ್ಯ, ಹೇಗ್ ಸಾಧ್ಯ? ನನಗ್ ಮೇಲಿನ ಮೇಲೆ ಈ ರೀತಿ ಅನ್ಯಾಯ ಮಾಡೋದಿಕ್ಕೆ ನಿನ್ನಿಂದ ಹೇಗ್ ಸಾಧ್ಯ? ಚಿಕ್ಕವಳಿದ್ದಾಗಿಂದನೂ ಇದೇ ಆಯ್ತು. ನನಗ್ ಸಿಗ್ಬೇಕಾಗಿರೋ ಎಲ್ಲ ಸಂತೋಷನು ನನ್ನಿಂದ ಕಿತ್ಕೊಂಡೆ. ನನ್ ಮನ್ಸನ್ನ ಹೊಡೆದು ಚೂರ್ ಚೂರ್ ಮಾಡ್ದೆ. ನನಗ್ ಜೀವ ಆಗಿದ್ದ ನಮ್ಮ ಅಕ್ಕನ್ನ ನನ್ನಿಂದ ದೂರ ಮಾಡ್ದೆ. ನಮ್ಮಮ್ಮನ್ನ ನನ್ನಿಂದ ಕಿತ್ಕೊಂಡೆ. ನಮ್ಮಪ್ಪನ್ನ ಈ ಸ್ಥಿತಿ ತಂದಿಟ್ಟಿದ್ಯಾ. ಆವತ್ತಿಂದ ನನಗ್ ನಿನ್ ಮೇಲೆ ಶುರುವಾಗಿರೋ ದ್ವೇಷ ಇದು. ಈಗ ನನ್ಗೊಂದು ಕುಟುಂಬ ಕೊಟ್ಟಿದ್ಯಾ, ಎಲ್ಲದಕ್ಕಿಂತ ಹೆಚ್ಚಾಗಿ ಮುದ್ದಾದ ಮಗಳನ್ ಕೊಟ್ಟಿದ್ಯಾ ಅಂತ ಸಂತೋಷ ಪಡೋಷ್ಟ್ರಲ್ಲಿ ಅವಳು ನನ್ನಿಂದ ಕಿತ್ಕೊಳ್ಳಕ್ ಯೋಚನೆ ಮಾಡ್ತಿದ್ಯಲ್ಲ. ನೀನು ಒಬ್ಳು ದೇವಿನ. ಎಲ್ಲಾನು ಕಿತ್ಕೊಂಡ್ರೆ ಮಾತ್ರನ ನಿನಗ್ ನೆಮ್ಮದಿ? ದುರ್ಗಾ, ಮಾತು ತಪ್ಪು, ಮಾತು ತಪ್ಪು. ದೇವಿ ನಿಂದನೆ ಸಲ್ಲದು, ದೇವಿ ನಿಂದನೆ ಕೂಡದು. ಸಾಕ್ ಸುಮ್ನಿರಪ್ಪ, ನಾನು ಸರಿಯಾಗಿ ಮಾತಾಡ್ತಿದ್ದೀನಿ. ಇವಳಿಂದ ಏನೂ ಆಗಲ್ಲ. ಇವಳನ್ನ ನಂಬ್ಕೊಂಡ್ ಕೂರೋದ್ರಿಂದ ಯಾವ ಪ್ರಯೋಜನನೂ ಇಲ್ಲಪ್ಪ. ಜನರು ನಿನ್ನ ಜಗನ್ಮಾತೆ, ಸರ್ವ ಮಂಗಳೆ ಅಂತ ಹಾಡಿ ಹೊಗಳ್ತಾರಲ್ಲ, ಆ ರೀತಿ ಹೊಗಳ್ಸ್ಕೊಳಕ್ಕೆ ನೀನ್ ಲಾಯಕಲ್ಲ. ನೀನೊಬ್ಳು ಕಲ್ಲು, ಹೃದಯನೇ ಇಲ್ದೇ ಇರೋ ಬಂಡೆ ನೀನು. ನೀನ್ ಯಾರಿಗೂ ಒಳ್ಳೇದ್ ಮಾಡೋದಿಲ್ಲ. ಕೆಟ್ಟವ್ರನ್ನ, ಕೊಲೆಗಾತಕರನ್ನೆಲ್ಲ ಕಾಪಾಡ್ತೀಯ. ಅದೇ ಒಳ್ಳೆ ಮನ್ಸಿರೋರ್ನ ನೀನ್ ಯಾವತ್ತೂ ಕೈ ಹಿಡಿಯೋದಿಲ್ಲ. ಈ ಚಂದಕ್ಕೆ ನಿನಗೆ ಈ ದೇವಸ್ಥಾನ ಬೇಕಾ? ಕೋಟ್ಯಾಂತರ ಜನ ಭಕ್ತರು ಬೇಕಾ? ಅಭಿಷೇಕ, ಅರ್ಚನೆ ಅಂತ ಪೂಜೆ ಪುರಸ್ಕಾರಗಳೆಲ್ಲ ಬೇಕಾ? ನಿನ್ನಂತವಳನ್ನ ನಾನು ನಂಬದ್ನಲ್ಲ, ನನಗೇನ್ ಕೊಟ್ಟೆ ನೀನು? ಕಷ್ಟ, ನೋವು, ದುಃಖ ಅಷ್ಟೇನೆ. ಅಲ್ಲಿ ನನ್ ಗಂಡ ಅವ್ರ ಮಗಳಿಗಾಗಿ ಹಂಬಲಿಸ್ತಿದ್ದಾರೆ. ಅವಳ ತಾತ ಅತ್ತೆ ಪಾಪು ಕಣ್ ಬಿಡ್ಲಿ ಅಂತ ಕಾಯ್ತಿದ್ದಾರೆ. ನನ್ ಮಗಳು ಉಳಿಲಿ ಅಂತ ನಾನ್ ಮಾಡ್ದೇ ಇರೋ ಪ್ರಯತ್ನಗಳಿಲ್ಲ. ಆದ್ರೆ ನೀನು ನಾನು ಎಲ್ಲಾ ಪ್ರಯತ್ನಗಳಿಗೂ ತಣ್ಣೀರು ಎರಚ್ಬಿಟ್ಟೆ. ದುರ್ಗಾ, ಸಾಕು ಸಾಕು. ಭಕ್ತಿ ಪರೀಕ್ಷೆ, ಸಾವಧಾನ ಬೇಕು. ದೂಷಣೆ ಸಲ್ಲದು. ಇದು ತಪ್ಪು, ಇದು ತಪ್ಪು. ಯಾವುದು ತಪ್ಪಲ್ಲ, ನಾನ್ ಹೇಳ್ತಿರೋದು ಸತ್ಯನೇ. ಇವಳಿಗೆ ಕರುಣೆನೇ ಇಲ್ಲ.